ನಮಸ್ಕಾರ ಶಿವ, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇಲ್ಲಿ ನೋಡಿ, ನಮ್ಮ ಒಂದು ಸೈಟಿಗೆ ಬಂದಿದ್ವಿ ಇವತ್ತು. ಇದು ಆ್ಯಕ್ಚುಲಿ ಒಂದು ಗೌರ್ನಮೆಂಟ್ ಭವನ. ಇದು ನಮ್ಮ ಇಂಜಿನಿಯರ್ ಹ್ಯಾಂಡ್ ಓವರಲ್ಲಿ ಇದಾಗ್ತಾಯಿತ್ತು. ಇವತ್ತು ವಿಸಿಟ್ ನೋಡೋಣ ಏನು ಮಾಡ್ತಿದ್ದಾರೆ ಅಂತ ಬಂದರೆ, ಇದರಲ್ಲಿ ಒಂದಷ್ಟು ಪ್ರಾಬ್ಲಮ್ಸ್ ಇತ್ತು, ಅದರ ಮಿಸ್ಟೇಕ್ಸ್ ಇತ್ತು. ಅದನ್ನು ನಿಮಗೆ ಈ ಒಂದು ವಿಡಿಯೋ ಮುಖಾಂತರ ತಿಳಿಸ್ಕೊಡೋಣ. ಸೊ ನಿಮಗೆ ಕಟ್ಟಬೇಕಾದ್ರೆ ಯಾವ ರೀತಿ ಮಿಸ್ಟೇಕ್ಸ್ ಆಗುತ್ತೆ ಅನ್ನೋದು ನಿಮಗೂ ಗೊತ್ತಾಗುತ್ತೆ ಅನ್ನೋದ್ರ ಮೇಲೆ ಈ ಒಂದು ವಿಡಿಯೋವನ್ನು ಮಾಡಿದ್ದೀನಿ. ನೋಡಿ, ಇದೊಂದು 4 ಕಾರ್ನರ್ ಇದೆಯಲ್ಲ, ಈ 4 ಕಾರ್ನರ್ಸು ನಾವು ಬ್ಲಾಕ್ ಇಡಬೇಕಾದ್ರೆ ಒಂದು ಚೌಕಟ್ಟಲ್ಲಿರಬೇಕು. ಅಂದರೆ ರೈಟ್ ಆ್ಯಂಗಲ್ ಚೆಕ್ ಮಾಡಿಕೊಂಡು ನಾವು ಮಾಡಬೇಕಾಗುತ್ತೆ. ಸೊ ಬಟ್ ಇಲ್ಲೇನಾಗಿದೆ ಅಂತ ಹೇಳಿದ್ರೆ, ಇದು ಸ್ವಲ್ಪ ಹಿಂಗೆ ಟಿಲ್ಟ್ ಆಗಿಬಿಟ್ಟಿದೆ. ಸೊ ಈ ಕಡೆ ಜಾಸ್ತಿ ಬಂದುಬಿಟ್ಟಿದೆ ನಿಮಗೆ. ಯಾಕೆ ಅಂದರೆ, ನೀವು ರೈಟ್ ಆ್ಯಂಗಲ್ ನೋಡಿಲ್ಲ ಅವರು. ಯಾಕೆ ರೈಟ್ ಆ್ಯಂಗಲ್ ನೋಡಿಲ್ಲ, ಆವಾಗ ಏನಾಗುತ್ತೆ ಅಂತ ಹೇಳಿದ್ರೆ ಪ್ರಾಬ್ಲಮ್ಮು, ನೀವು ಫ್ಲೋರಿಂಗ್ ಮಾಡಬೇಕಾದ್ರೆ, ನೀವು ಗೋಡೆ ಕಟ್ಟೋದು ಚೆನ್ನಾಗಿರುತ್ತೆ, ಪ್ಲಾಸ್ಟಿಂಗ್ ಮಾಡೋದು ಚೆನ್ನಾಗಿರುತ್ತೆ. ಬಟ್ ನೀವು ಯಾವಾಗ ಫ್ಲೋರಿಂಗ್ ಮಾಡ್ತೀರಲ್ಲ, ಫ್ಲೋರಿಂಗ್ ಮಾಡಬೇಕಾದ್ರೆ ನಿಮಗೆ ಡಿಫ್ರೆನ್ಸ್ ಬರುತ್ತೆ. ಆ ಕಾರ್ನರ್ ಆಗಿರ್ಬೋದು, ಈ ಕಾರ್ನರ್ ಆಗಿರ್ಬೋದು, ಒಂದೇ ಇರಲ್ಲ ನಿಮಗೆ. ಸೊ ಅವಾಗ ಡಿಫ್ರೆನ್ಸ್ ಬಂದಾಗ ನಿಮಗೆ ಟೈಲ್ಸ್ ವರ್ಕಲ್ಲಿ ತುಂಬ ಹಾಕ್ವರ್ಡಾಗಿ ಕಾಣಿಸುತ್ತೆ. ಸೊ ಎರಡನೇದಾಗಿ ನಾನು ಹೇಳಬೇಕಾಗಿರೋದು, ಗೋಡೆ ಕಟ್ಟಾದ್ಮೇಲೆ ಆ ಲೈನು, ನೀವು ಇಲ್ಲಿ ನೋಡ್ಬೋದು ಆ ಲೈನ್ ಯಾವ ರೀತಿ ಕಟ್ಟಿದ್ದಾರೆ ಅಂತೇಳಿ. ನಾವು ಪ್ಲಂಬಾಬ್ ಬಿಟ್ಟರೆ ಮೇಲೆಗಡೆಯಿಂದ ಅದು ಒಂದೇ ಲೈನಲ್ಲಿರಬೇಕು, ಲೆವೆಲಾಗಿರಬೇಕು. ಸೊ ಅದು ನಾವು ಬ್ಲಾಕ್ ಒಂದೊಂದು ಇಟ್ಟಾಗೂ ನಾವು ಪ್ಲಂಬಾಬನ್ನು ಚೆಕ್ ಮಾಡಬೇಕು. ಪ್ಲಸ್ ಆ ಲೆವೆಲಿಂಗ್ ಸ್ಟ್ರಿಪ್ಪು, ಅಲ್ಯೂಮಿನಿಯಂ ಸ್ಟ್ರಿಪ್ ಏನಿರುತ್ತಲ್ಲ, ಅಂದರೆ ಮಟ್ಕೋಲು, ಅದನ್ನ ಇಟ್ಕೊಂಡು ಕ್ಲೀನಾಗಿ ನಾವು ನೋಡಬೇಕಾಗುತ್ತೆ. ಸೊ ಇದು ಎರಡನೇದು. ಮೂರನೇದೇನು ಅಂದರೆ, ನೀವು ಇಲ್ಲಿ ನೋಡ್ಬೋದು, ನೀವು ಅಬ್ಸರ್ವ್ ಮಾಡ್ಬೋದು, ಗೋಡೆ ಕಟ್ಟುವಾಗ ಗ್ರೂಸ್ ಇದೆ ಇಲ್ಲಿ. ಹಾರಿಜಾಂಟಲ್ ಗ್ರೂಸು, ವರ್ಟಿಕಲ್ ಗ್ರೂಸು. ಈ ಗ್ರೂಸ್ ನಾನು ಪ್ರತಿಯೊಂದು ವೀಡಿಯೋದಲ್ಲೂ ಇದು ಹೇಳ್ತೀನಿ. ಯಾಕಂದರೆ ಈ ಗ್ರೂಸು ನಿಮಗೆ ಪ್ಲಾಸ್ಟಿಂಗ್ ಮಾಡಬೇಕಾದ್ರೆ ಒಂದು ಇಂಟರ್ಲಿಂಕಿಂಗ್, ನಿಮಗೆ ಈ ಬ್ಲಾಕು ಮತ್ತು ಪ್ಲಾಸ್ಟಿಂಗ್ ಮೋಟಾರ್ ಇರುತ್ತಲ್ಲ, ಅದು ಎರಡಕ್ಕೂ ಒಂದು ಜಾಯಿಂಟ್ ಆಗಿ ಕೆಲಸ ಮಾಡುತ್ತೆ. ಸೊ ಆವಾಗ ನಿಮಗೆ ಪ್ಲಾಸ್ಟಿಂಗಲ್ಲಿ ಆದಷ್ಟು ಕ್ರ್ಯಾಕ್ಸ್ ಕಡಿಮೆ ಆಗುತ್ತೆ. ಬಟ್ ಇಲ್ಲಿ ನೋಡ್ಬೋದು ಮೇಲೆಗಡೆ ಯಾವ ರೀತಿ ಮಾಡಿದ್ದಾರೆ ಅಂತೇಳಿ, ಪ್ಲೇನಾಗಿ ಹೊಡ್ಕೊಂಡು ಹೋಗ್ಬಿಟ್ಟಿದ್ದಾರೆ ಲೆಂಟಲ್ ಆದಮೇಲೆ. ಸೊ ಈ ರೀತಿ ತಪ್ಪುಗಳನ್ನ ಮಾಡಬಾರ್ದು. ಇದು ಇನ್ಸ್ಪೆಕ್ಷನ್ನು ನಮ್ಮ ಕಡೆಯಿಂದ ತಪ್ಪಾದಾಗ ಯಾವ ರೀತಿ ಲೇಬರ್ಸು ಕೆಲಸಗಳನ್ನ ಎಲಿಮಿನೇಟ್ ಮಾಡಿಬಿಡ್ತಾರೆ. ಅಂದರೆ ಅವ್ರಿಗೆ ಅನುಕೂಲಕ್ಕೆ ತಕ್ಕಂಗೆ ಅವ್ರು ಯಾವ ರೀತಿ ಮಾಡ್ಕೊಂಡು ಹೋಗ್ತಾರೆ ಅನ್ನೋದಕ್ಕೆ ಇದೊಂದು ನಿದರ್ಶನ. ಕೆಳಗಡೆ ಎಷ್ಟು ಕ್ಲೀನಾಗಿ ಕಾಣಿಸ್ತಾರೋ ಬ್ಲಾಕು, ಮೇಲೆಗಡೆ ನೋಡಿ ಫುಲ್ ಪ್ಲೇನ್ ಆಗಿದೆ. ಸೊ ಮೂರನೇದಾಗಿ ಲೆಂಟಲ್ ಹಾಕಬೇಕಾದ್ರೆ ನಾವು ಅವರು ಯಾವಾಗ ಫಾರ್ಮ್ ವರ್ಕ್ ಮಾಡ್ತಾರಲ್ಲ, ಫಾರ್ಮ್ ವರ್ಕ್ ಮಾಡಿದಾಗ ಲೈನು, ಲೆಂತು, ಆ ವಿಡ್ತು ನೋಡಬೇಕಾಗುತ್ತೆ. ಬಟ್ ಇಲ್ಲಿ ನೋಡಿ ಬಲ್ಜ್ ಆಗಿಬಿಟ್ಟಿದೆ. ಸೊ ಈ ಒಂದು ಲೆಂಟಲ್ ಬಲ್ಜ್ ಆಗಿರೋ ಕಾರಣ ನಿಮ್ಗೆ ನೋಡ್ಬೋದು ಆಫ್ಸೆಟ್ ಬಂದಿದೆ ಔಟ್ಸೈಡು. ಸೊ ಈ ರೀತಿ ಬಂದಾಗ ಏನಾಗುತ್ತೆ ಅಂತ ಹೇಳಿದ್ರೆ, ಪ್ಲಾಸ್ಟ್ರಿಂಗ್ ಥಿಕ್ನೆಸ್ಸಲ್ಲಿ ಜಾಸ್ತಿ ಬರುತ್ತೆ. ಪ್ಲಾಸ್ಟ್ರಿಂಗ್ ಥಿಕ್ನೆಸ್ ಯಾವಾಗ ಜಾಸ್ತಿ, ವಿಂಡೋ ಮೇಲೆ ಆಗಿರೋದ್ರಿಂದ ನಮ್ಗೆ ಅಷ್ಟೊಂದು ಡಿಫ್ರೆನ್ಸ್ ಗೊತ್ತಾಗಲ್ಲ. ಬಟ್ ಈ ಗೋಡೆ ಹತ್ರ ಬಂದುಬಿಟ್ರೆ ಅವಾಗ ಏನಾಗುತ್ತೆ ಅಂದರೆ, ಪ್ಲಾಸ್ಟಿಂಗ್ ಥಿಕ್ನೆಸ್ ಜಾಸ್ತಿ ಆಗುತ್ತೆ. ಪ್ಲಾಸ್ಟಿಂಗ್ ಥಿಕ್ನೆಸ್ ಎಲ್ಲಿ ಜಾಸ್ತಿ ಆಗುತ್ತೋ, ನಾನು ನಿಮ್ಗೆ ಹೇಳ್ದಂಗೆ ಇಂಟರ್ನಲ್ ಪ್ಲಾಸ್ಟಿಂಗು ಆದಷ್ಟು 12 to 15 mm ಮಾತ್ರ ಇರಬೇಕು. ಸೊ ಅದಕ್ಕಿಂತ ಯಾವಾಗ ನಾವು ಜಾಸ್ತಿ ಮಾಡ್ತಿರೋ ಆವಾಗ ಕ್ರ್ಯಾಕ್ಸ್ ಬರೋ ಚಾನ್ಸಸ್ ಇರುತ್ತೆ. ಮತ್ತು ನಿಮಗೆ ಸರ್ವಿಸಬಿಲಿಟಿ ಇಶ್ಯೂಸ್ ಇರುತ್ತೆ. ಸೊ ನೀವು ಸ್ಟ್ರೆಂತು, ಸರ್ವಿಸಬಿಲಿಟಿ ಇದೆಲ್ಲ ಏನಾಗುತ್ತೆ ಬಿಲ್ಡಿಂಗು ಅನ್ನೋದು ಗೊತ್ತಾಗಬೇಕು ಅಂದರೆ ದಯವಿಟ್ಟು ನನ್ನ ಪ್ರೀವಿಯಸ್ ವೀಡಿಯೋಸ್ ನೋಡಿ. ನಾನು ಅದರಲ್ಲಿ ನಿಮಗೆ ಕ್ಲೀನಾಗಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಸೊ ಇದೊಂದು ಪಾಯಿಂಟು. ಆಮೇಲೆ ಈ ಡೋರು ನೀವು ನೋಡ್ಬೋದು, ಇಲ್ಲೊಂದು 2 ಬಾತ್ರೂಮ್ ಇದೆ. ಸೊ ಈ 2 ಬಾತ್ರೂಮ್ಗೆ ನೋಡಿ, ನಮ್ಮ ಇಂಜಿನಿಯರ್ಗಳು ಎಷ್ಟು ಬುದ್ಧಿವಂತರು ಅಂತ ಹೇಳಿದ್ರೆ, ಇಲ್ಲಿಂದ ಇಲ್ಲಿಗೆ ಒಂದು ಡೋರ್ ಇಟ್ಟಿದ್ದಾರೆ. ಮೇ ಬಿ ಇದು 18 ಇಂಚು, ಅಂದರೆ 1.5 ಅಡಿ ಇರ್ಬೋದು. 1.5 ಅಡಿ ಡೋರಲ್ಲಿ ಇಲ್ಲಿ ವಾಲ್ ಇದೆ ಆಲ್ರೆಡಿ. ಇಲ್ಲೊಂದು ಫ್ರೇಮ್ ಬಂದರೆ ಏನಾಗುತ್ತೆ, ನಿಮಗೆ ಆಲ್ಮೋಸ್ಟ್ ಆಲ್ 1.25 ಅಡಿ ಸಿಗುತ್ತೆ. ಆ 1.25 ಅಡಿಯಲ್ಲಿ ಒಬ್ಬ ಮನುಷ್ಯ ಕನ್ವೀನಿಯೆಂಟಾಗಿ, ಅದು ಈಸಿಯಾಗಿ ಮೂಮೆಂಟು ಮಾಡೋದಕ್ಕೆ ಸಾಧ್ಯ ಇದೆಯಾ ಅಂದರೆ, ಗ್ರೌಂಡು ಪ್ರಾಕ್ಟಿಕಲಾಗಿ ಯೋಚನೆ ಮಾಡಬೇಕು ನಾವು ಫಸ್ಟು. ಸಾಧ್ಯ ಇಲ್ಲ, ಫ್ರೀಯಾಗಿ ಮೂಮೆಂಟ್ ಆಗೋದಕ್ಕೆ ಸಾಧ್ಯ ಇಲ್ಲ. ಸೊ ಇದನ್ನು ನಾವು ಓಪನಿಂಗ್ ಇಡಬೇಕಾದ್ರೆ ಮಿನಿಮಮ್ ಅಂತಿರುತ್ತೆ. ಯುಟಿಲಿಟೀಸ್ಗಾಗಿರ್ಬೋದು, ಟಾಯ್ಲೆಟ್ಸ್, ಬಾತ್ರೂಮ್ಸ್ಗಾಗಿರ್ಬೋದು, ಮಿನಿಮಮ್ 2.5 feet ಕೊಡಲೇಬೇಕು ಅಂತಿರುತ್ತೆ. ಅದನ್ನು ನಾವು ಪ್ರೊವೈಡ್ ಮಾಡಬೇಕು. ಬಟ್ ಇಲ್ಲಿ ಮಾಡಲಿಲ್ಲ. ಸೊ ಇದು ಇವಾಗ ರೀವರ್ಕ್ ಬರುತ್ತೆ. ಸೊ ಈ ರೀತಿ ಒಂದಷ್ಟು ಮೇಯ್ನ್ ಡೋರ್ ಆದರೆ ಮಿನಿಮಮ್ 3 feet ಬಿಡಲೇಬೇಕು ನಾವು. ಸರ್ವಿಸ್ ಡೋರ್ಸ್ ಆದರೆ ಮಿನಿಮಮ್ 2.5 feet ಬಿಡಬೇಕು ನಾವು. ಸೊ ವಿಂಡೋಸ್ ಆದರೆ ನಮಗೆ 4x4 ಇರಲೇಬೇಕು. ಅಂದರೆ ನೀವು ಲಿವಿಂಗಲ್ಲಿ ಇರ್ತಾಯಿದ್ದೀರ, ರೂಮಲ್ಲಿ ಇರ್ತಾಯಿದ್ದೀರ ಅಂದರೆ, ಯಾಕಂದರೆ ಅಷ್ಟು ಪ್ರಮಾಣದ ವೆಂಟಿಲೇಷನ್ ಬರಬೇಕು. ಸೊ ಹೀಗೆ ಒಂದಷ್ಟು ಸ್ಟ್ಯಾಂಡರ್ಡ್ಸ್ ಇರುತ್ತೆ. ಸೊ ಇದನ್ನು ನಾವು ಪ್ಲ್ಯಾನ್ ಮಾಡಿದಾಗ ಕರೆಕ್ಟಾಗಿರುತ್ತೆ. ಸೊ ಇದೊಂದು ಬಿಲ್ಡಿಂಗು ಪ್ಲ್ಯಾನ್ ಮಾಡಿಲ್ಲ. ಇದು ಆ್ಯಕ್ಚುಲಿ ಇದು ಒಂದು ಗೌರ್ಮೆಂಟ್ ಪ್ರಾಜೆಕ್ಟು. ನಮ್ಮ ಸ್ನೇಹಿತರು ಅವ್ರಿಗೆ ಕಟ್ಸ್ಕೊಬೇಕಾಗಿರೋದ್ರಿಂದ ನಮ್ಮ ಇಂಜಿನಿಯರ್ ಬಿಟ್ಟಿದ್ವಿ. ಬಟ್ ಅವರ
ಒಂದು ಆ ಒಂದು ಪ್ರೆಸೆನ್ಸಿಂದನೂ ಇಷ್ಟೊಂದು ವೈಫಲ್ಯಗಳು ಕಾಣಿಸ್ಬೋದು, ನಿಮಗೆ ಗೊತ್ತಾಗ್ತಿದ್ದೆ ಅನ್ಕೊತೀನಿ. ಸೊ ಈ ಒಂದಷ್ಟು 5-6 ಪಾಯಿಂಟ್ಸ್ ನಾನು ಇವಾಗ ಹೇಳಿರೋದನ್ನ ನೀವು ಆದಷ್ಟು ಗಮನಿಸ್ಕೊಂಡ್ರೆ, ಕನ್ಸ್ಟ್ರಕ್ಷನ್ ಮಾಡಬೇಕಾದ್ರೆ ಬ್ಲಾಕ್ ಆಗಿರ್ಬೋದು, ರೈಟ್ ಆ್ಯಂಗಲ್ ಆಗಿರ್ಬೋದು, ಲೈನ್ ಆಗಿರ್ಬೋದು, ಮತ್ತು ಲಿಂಟ್ಲು ಹೊಡಿಬೇಕಾದ್ರೆ ಫಾರ್ಮ್ ವರ್ಕ್ ಆಗಿರ್ಬೋದು, ಕಾಂಕ್ರೀಟಿಂಗ್ ವರ್ಕ್ ಆಗಿರ್ಬೋದು, ಮತ್ತು ಆ ಗ್ರೂಸ್ ಆಗಿರ್ಬೋದು, ಇದನ್ನೆಲ್ಲ ನೀವು ಅಬ್ಸರ್ವ್ ಮಾಡಿದಾಗ ನಿಮಗೆ ಒಂದಷ್ಟು ಪಾಯಿಂಟ್ಸ್ ಯಾವಾಗ ಕರೆಕ್ಟ್ ಆಗುತ್ತೋ ಬಿಲ್ಡಿಂಗಲ್ಲಿ, ನಿಮಗೆ ಬಿಲ್ಡಿಂಗು ಪರಿಪೂರ್ಣವಾಗಿ ಅಂದರೆ ಒಂದು ಸ್ಟ್ಯಾಂಡರ್ಡ್ ಸೆಟ್ ಆಗಿರೋದ್ರಿಂದ ನಿಮಗೆ ಒಂದು ಪಕ್ಕ ಎಕನಾಮಿಕಲ್ ವಿತ್ ಸ್ಟ್ಯಾಂಡರ್ಡ್ ಕ್ವಾಲಿಟಿ ಬಿಲ್ಡಿಂಗ್ ನಿಮಗೆ ಕಟ್ಕೊಳಕ್ಕೆ ಸಾಧ್ಯವಾಗುತ್ತೆ. ಸೊ ಇದು ನನ್ನ ಒಂದು ಚಿಕ್ಕ ವಿಡಿಯೋ. ನಿಮಗೆ ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ. ಥ್ಯಾಂಕ್ ಯು ಫಾರ್ ಯುವರ್ ಪ್ರೀಷಿಯಸ್ ಟೈಮ್.